ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ತರಿಸಿರುವಂಥದ್ದು ಸ್ಮಾರ್ಟ್ ವಾಚ್. ನೋಡೋಣ ಬನ್ನಿ ಯಾವ ಥರ ಇದೆ ಅಂತ. ಇದು ನಾಯ್ಸ್ ಕಂಪ್ನಿದು ನಾವು ತರಿಸಿರೋದು. ನೋಡೋಣ ಯಾವ ಥರ ಇದೆ ಅಂತ ರಿವ್ಯೂ ಮಾಡ್ತೀನಿ. ಬಟ್ ಈ ರಿವ್ಯೂವಲ್ಲಿ ಏನು ಮಾಡ್ತೀನಿ ಅಂದರೆ ವಾಚ್ ಮಾತ್ರ ಆನ್ ಮಾಡಲ್ಲ. ಯಾಕಂದರೆ ಹೇಳ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ನೋಡಿ, ಬಾಕ್ಸ್ ಬಂದುಬಿಟ್ಟು ಈ ಥರ ಇದೆ. ಕಲರ್ ಫಿಟ್ ಕ್ಯಾಲಿಬರ್ ಮತ್ತು ಏನೇನು ಫ್ಯೂಚರ್ಸ್ ಇದೆ ಅಂತ ಎಲ್ಲ ಇಲ್ಲೇ ಇದೆ, ನೋಡ್ತಾ ಇರ್ಬೋದು. ನೆಕ್ಸ್ಟ್ ಇದರಲ್ಲಿ ಒಂದು ಬಿಲ್ ಬಾಕ್ಸ್ ಇದೆ. ಈ ವಾಚ್ ಬಂದುಬಿಟ್ಟು ಎಷ್ಟಂತ ಇದೆ ಅಂದರೆ ಪ್ರೈಸು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಾಣ್ತಾ ಇದೆ. GST ಎಲ್ಲ ಇನ್ವಾಲ್ವ್ ಆಗಿಬಿಟ್ಟು 2000 ರೂಪೀಸ್, ಅಂದರೆ ₹1 ಕಮ್ಮಿ 2000 ರೂಪೀಸ್ ಇದೆ. ಇದು ನೋಡ್ತಾ ಇರ್ಬೋದು. ನಮ್ಮ ಅಡ್ರೆಸ್ಸು, ನಮ್ಮ ಡೀಟೇಲ್ಸು ಎಲ್ಲ ಇದರಲ್ಲಿ ಕೊಟ್ಟಿರ್ತಾರೆ. ಓಕೆ, ಬನ್ನಿ ಇದನ್ನ ಅನ್ಬಾಕ್ಸ್ ಮಾಡೋಣ. ಇವತ್ತು ಯಾವ ಥರ ಇದೆ ಅಂತ ನೋಡೋಣ. ನೋಡ್ತಾ ಇರ್ಬೋದು, ಬಾಕ್ಸ್ ನಿಮಗೆ ಈ ಥರ ಕಾಣ್ತಾ ಇರೋವಂಥದ್ದು. ಆ್ಯಶ್ 1 ನಂಬರ್ 1 ಅಂತ ಇದೆ. ಕಡೆ ಇದು ಇದೆ. ಬನ್ನಿ ಓಪನ್ ಮಾಡೋಣ. ನೋಡ್ತಾ ಇರ್ಬೋದು ವಾಚ್ ಯಾವ ಥರ ಇದೆ ಅಂತ. ನಾಯ್ಸ್ ಕಂಪ್ನಿ ಅವ್ರದ್ದು, ಮೇ ಬಿ ನಾಯ್ಸ್ ಅವ್ರದ್ದು ಸ್ಮಾರ್ಟ್ ವಾಚಿಂದ ಕಂಪ್ನಿ ಅಂತ ಅಂದ್ಕೊತೀನಿ. ಮೋಸ್ಟ್ ಆಫ್ ಅಲ್ಲಿ ನೋಡಿರೋದು ಇಲ್ಲಿ ನೋಡ್ತಿರ್ಬೋದು ನೀವು. ಚಾರ್ಜಿಂಗ್ ಕೇಬಲ್ ಇದು. ಇಲ್ಲಿ ನೋಡಿ, ಮ್ಯಾಗ್ನೆಟ್ ಇಂದಿದು ಯಾವ ಥರ ಇದೆ ಅಂತ ನೋಡ್ಬೋದು. ಇಲ್ಲಿ 2 ಪಿನ್ ಇದೆ. ಈಗ ಆಯ್ತು ನೋಡಿ. ಇಲ್ಲಿ 2 ಪಿನ್ ಇದೆ, ಪಕ್ಕ ಮ್ಯಾಗ್ನೆಟ್ ಇದೆ. ಈ 2 ಪಿನ್ಗಳು ಅಲ್ಲಿ ವಾಚಿಗೆ ಕನೆಕ್ಟ್ ಆಗ್ತವೆ. ಮತ್ತು ಕೇಶನ್ ಕಾರ್ಡ್ ಇಲ್ಲಿದೆ, ನೋಡ್ತಾ ಇರ್ಬೋದು. ಇದು ಗ್ರ್ಯಾಂಡ್ ಓಪನಿಂಗ್ ಬಂದುಬಿಟ್ಟು ಪಂತವ್ರ ಕಡೆಯಿಂದ ಆಗಿದೆ ನೋಡಿ. ಒಳ್ಳೆ ಬ್ರ್ಯಾಂಡ್ ಅಂದ್ಕೊತೀನಿ. ವಾರಂಟಿ ಕಾರ್ಡ್ ಇದು. ಮೇ ಬಿ 1 ಇಯರ್ ವಾರಂಟಿ ಇರ್ಬೋದು ಅನಿಸುತ್ತೆ, ನೋಡಿಲ್ಲ. ಇನ್ನು ಕ್ಲಿಯರಾಗಿ ನೋಡಿ ಹೇಳ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಬನ್ನಿ ನೋಡೋಣ ವಾಚ್ ಯಾವ ಥರ ಇದೆ ಅಂತ. ಬಟ್ ನಾನು ಆಗಲೇ ಮುಂಚೆನೇ ಹೇಳಿದ್ದೇನೆ ಆನ್ ಮಾಡೋಲ್ಲ ಅಂತ, ಹೋಗಲಿ ಬಿಡಿ. ನೋಡ್ತಾ ಇರ್ಬೋದು ಸ್ಮಾರ್ಟ್ ವಾಚ್ ನಿಮಗೆ ನೋಡಲಿಕ್ಕೆ ಕಾಣ್ತಾ ಇರುವಂಥದ್ದು. ಒಂದು ಸೆಕೆಂಡ್ ಓಪನ್ ಮಾಡ್ತೀನಿ. ಈ ಥರ ಕಾಣ್ತಾ ಇರುವಂಥದ್ದು ವಾಚ್ ನಮಗೆ. ನೋಡಿ, ಇಲ್ಲಿ ಒಂದು ಸರಿ ವೇರ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣ್ತಾ ಇದೆ ಅಂತ. ನೋಡಿ, ಇಲ್ಲಿ ಸೆನ್ಸಾರು ಮತ್ತು ಇಲ್ಲಿ ಚಾರ್ಜಿಂಗ್ ಪಿನ್ ಕಾಣ್ತಾ ಇರುವಂಥದ್ದು ಕಾಣಿಸ್ತಾ ಇರ್ಬೋದು ನಿಮಗೆ. ಇಲ್ಲೊಂದು ಲೈಟ್ ಬರುತ್ತೆ, ಸೆನ್ಸಾರ್ ಲೈಟು. 1 ಸೆಕೆಂಡ್ ವೇರ್ ಮಾಡಿ ತೋರಿಸ್ತೀನಿ ಯಾವ ಥರ ಕಾಣ್ತಿದೆ ಅಂತ. ಈ ಸಿಂಬಲ್ ನೀವು ನೋಡಿರ್ಬೋದು, ನಾಯ್ಸ್ ಅವ್ರದ್ದು ಭಾಳ ಕಡೆ ನೋಡಿ. ತುಂಬ ಫ್ರೀ ಇದೆ, ವೆಯ್ಟ್ಲೆಸ್ ಇದೆ, ತುಂಬ ಚೆನ್ನಾಗಿದೆ. ಲುಕ್ ನೋಡ್ಬೋದು ನೀವು. ಬಟ್ ಇದರಲ್ಲಿ ಒಂದು ಸ್ವಲ್ಪ ಏನಂದರೆ ಈ ಲಾಕಿಂಗ್ ಪಿನ್ ಇದೆ ಅಲ್ಲ, ಇದು ಸ್ವಲ್ಪ ಪ್ಲಾಸ್ಟಿಕ್ಕಿಂದಿದೆ. ಮೇ ಬಿ ರಫ್ ಆ್ಯಂಡ್ ಟಫ್ ಏನು ಯಾರು ಯೂಸ್ ಮಾಡಲ್ಲ, ಬಟ್ ಸ್ಟೀಲಿಂದ ಕೊಡ್ಬೋದು ಅಂತ ಅಂದ್ಕೊತೀನಿ. ನೋಡಿ, ಈ ಥರ ಕಾಣ್ತಾ ಇದೆ ಇದು. ಓಕೆ, ಇದರ ಫ್ಯೂಚರ್ಸ್ ಹೇಳ್ತೀನಿ ಬನ್ನಿ ಯಾವ ಥರ ಇದೆ, ಏನೇನಿದೆ ಅಂತ. ಇದೆಲ್ಲ ಇಲ್ಲೇ ಕೊಟ್ಟಿದ್ದಾನೆ ನೋಡಿ, ಕೇಶನ್ ಬಾಕ್ಸಿಂದ. ನಾನು ಅದನ್ನ ಡೀಟೇಲಾಗಿ ಹೇಳ್ತೀನಿ. ಇದರಲ್ಲಿ ಒಂದು ಅಡ್ವಾಂಟೇಜ್ ಏನಂದರೆ 15 ಡೇಸ್ ಬ್ಯಾಟ್ರಿ ಲೈಫ್ ಇದೆ. ಹೆವಿ 15 ಡೇಸ್ ಕೊಟ್ಟರೆ ಯಾರು ಕೊಡ್ತಾರಪ್ಪ. ಹೆವಿ ಕೊಟ್ಟಿದ್ದಾರೆ. 15 ಡೇಸ್ ಲೈಫ್ ಇದೆ. ಮತ್ತು ನಿಮ್ಮದು ಟಚ್ ಸ್ಕ್ರೀನಿಂದು 1.6 TFT ಅಂತ ಇದೆ. ಗೊತ್ತಿಲ್ಲ ನನಗೆ ಅದು ಏನಂತ. ಮೇ ಬಿ ಏನೋ ಎಷ್ಟು ಫಾಸ್ಟಾಗಿ ವರ್ಕ್ ಆಗ್ತಿದೆ ಅಂತ ಇರ್ಬೋದೇನೋ, ಗೊತ್ತಿಲ್ಲ. ಬ್ಲಡ್ ಆಕ್ಸಿಜನ್ ಇದು ಬ್ಲಡ್ಡಲ್ಲಿ ಆಕ್ಸಿಜನ್ ಲೆವೆಲ್ ಎಷ್ಟಿದೆ ಅಂತ ತೋರಿಸೋಕ್ಕೆ ಮಾನಿಟರು. ನೆಕ್ಸ್ಟ್ ಬಾಡಿ ಟೆಂಪ್ರೇಚರ್ನ ತೋರಿಸುತ್ತೆ ಇದು. ಕಾಲ್ ಆ್ಯಂಡ್ ಮೆಸೇಜಸ್ಸಿಗೆ ಕ್ವಿಕ್ ರಿಪ್ಲೈ ಕೊಡ್ಬೋದು ಅಷ್ಟೇ. ನೆಕ್ಸ್ಟ್ ಬಂದುಬಿಟ್ಟು ವಾಟರ್ ಪ್ರೂಫ್ ಆಗಿರುವಂಥದ್ದು ಈ ವಾಚು. ಹಾರ್ಟ್ ಬೀಟ್ ರೇಟು ಇದು ಎಲ್ಲದರಲ್ಲೂ ಇರುತ್ತೆ. ಹಾರ್ಟ್ ರೇಟ್ನ ಇದು ಮಾಡೋದು.
60 ಸ್ಪೋರ್ಟ್ಸ್ ಮೋಡ್ಸ್ ಅಂದರೆ ರನ್ನಿಂಗ್ ಮಾಡಬೇಕಾದ್ರೆ ಟೈಮಿಂಗ್ಸು ಅದೆಲ್ಲ ಇರುತ್ತೆ ಇದರಲ್ಲಿ. ಸ್ಟ್ರೆಸ್ ಮೌಂಟರ್ ಅಂದರೆ ನಿಮ್ಮ ಬಾಡಿ ಎಷ್ಟು ಸ್ಟ್ರೆಸ್ ಆಗಿದೆ ಏನಾಗಿದೆ ಅಂತ ಹೇಳೋದು. ಚೆನ್ನಾಗಿದೆ. ಇಷ್ಟು ಇದರಲ್ಲಿ ಫ್ಯೂಚರ್ ಇರುವಂಥದ್ದು. ನಿಮಗೆ ಇದರಲ್ಲಿ ಈ ಕೇಬಲ್ ಒಂದು ಬರುತ್ತೆ, ವಾಚ್ ಒಂದು ಬರುತ್ತೆ ಮತ್ತು ಇದಿಷ್ಟು ಬರುತ್ತೆ. ಇದಿಷ್ಟು ಈ ವಾಚಿನ ಡೀಟೇಲ್ಸ್. ಇದನ್ನು ಆನ್ ಮಾಡಿಲ್ಲ ನಾನು. ಆನ್ ಮಾಡಿ ಇದರ ರಿಯಲ್ ಫ್ಯೂಚರ್ಸ್ನ ತೋರಿಸ್ತೇನೆ. ಇದರಲ್ಲಿ ಬಾಕ್ಸಲ್ಲಿ ಏನು ಕೊಟ್ಟಿರ್ತಾರೆ ಅದೇ ಇರುತ್ತೆ ಮೋಸ್ಟ್ ಆಫು. ಆನ್ ಯಾಕೆ ಮಾಡಿಲ್ಲ ಅಂತಲೂ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಓಕೆ, ಇವತ್ತಿಗೆ ಎಷ್ಟು ಸಾಕು ಅನಿಸುತ್ತೆ. ಬಾಯ್.